ಅಮ್ಮ, ಆದಿಶಕ್ತಿ ಅವತಾರಿಣಿ, ಬಡವರ ಮಕ್ಕಳಾದ ನಾನಿನಲ್ಲಿ ಕೇಳಿಕೊಳ್ಳದೆ ಇಷ್ಟೇ. ಯಾಕಪ್ಪ, ಯಾಕೆ ಈ ಬಡವರ ಮೇಲೆ ಆ ನಿನ್ನ ಕೋಪ, ಆಕ್ರೋಶ? ಯಾಕಪ್ಪ ನಮ್ಮನ್ನು ಈ ರೀತಿಯಾಗಿ ಪರೀಕ್ಷೆ ಮಾಡ್ತಾ ಇದೀಯಾ? ಈ ಬಡತನೆಂಬ ಪರಿವಾರದಲ್ಲಿ ಸಿಕ್ಕು ಒತ್ತಾಡ್ತಿರುವ ಈ ಬಡವರ ಮೇಲೆ ಕರುಣೆಯನ್ನು ತೋರಿಸಿ ಶ್ರೀಮಂತ ದರ್ಪದಲ್ಲಿ ನರಳುತ್ತಿರುವ ಈ ಬಡವರನ್ನು ಉದ್ಧಾರ ಮಾಡೋ ಹೊಣೆ ನಿನ್ನೆ ಕೊಡಿದೆ ತಾಯಿ, ನಿನ್ನೆ ಕೊಡಿದೆ. ನನ್ನನ್ನ ಇಂದಿಗೆ 3 ದಿನವಾಯ್ತು. ಹೊಟ್ಟಿಗೆ ಹಿಡಿ ಅನ್ನವಿಲ್ಲದೆ ಇದೇ ಕಾಡಲ್ಲಿ ಕಟ್ಟಿಗೋಸ್ಕರವಾಗಿ ಅಲಿದಾಡ್ತಾ ಇದ್ದಾನೆ. ಹೇಗಾದ್ರೂ ಮಾಡಿ ನಮ್ಮನ್ನು ಉದ್ಧರಿಸು ತಂದೆ, ಉದ್ಧರಿಸು ತಾಯಿ. ಕಣ್ಮುಚ್ಚಿ ಕಲ್ಲಾಗಿ ಕುಳಿತಿರುವ ಈ ನಿನ್ನ ತಾಯಿ, ಆ ತಾಯಿಯನ್ನು ಕೇಳಿದರೆ ಓಡ ನೀರಳಲು ಜ್ಯೋತಿ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ದೈವ ಶಕ್ತಿ ಎಂಬುದೇ ಎಂದೋ ಹಾಳಾಗಿದೆ. ಜ್ಯೋತಿ, ಇನ್ನ ಮೇಲಾದರೂ ಮರೆತು ಬಿಡು ನಿನ್ನ ಧರ್ಮದ ನೀತಿ. ಕಲಿಯುಗದ ರೀತಿ ನೀತಿ ಅಂತೆ ಮೆರೆಯುವ ಹೆಣ್ಣು ನಾನಲ್ಲವೋ? ನಾನಲ್ಲ. ನಂಬಿ ಕೈ ಹಿಡಿಯುವ ಬಾಳಿನ ಜ್ಯೋತಿ ಸತಿ ಸಾವಿತ್ರಿ ನಾನು ಕಣೋ, ನಾನು. ಅದು ಈ ಕಲಿಯುಗದಲ್ಲಿ ಸತಿ ಸಾವಿತ್ರಿ. ಅವಳ ಚರಿತ್ರೆ ಏನಾದ್ರೂ ಗೊತ್ತಾ ನಿನಗೆ? ಓಹೋ, ಪರವಾಗಿಲ್ಲ ಬಿಡು. ಸತಿ ಸಾವಿತ್ರಿಯಾಗಬೇಕು ನಾರಿ, ಆದರೆ ನೀನಾಗ್ತೀಯ ನನ್ನ ಪ್ರೇಮದ ಮೈತ್ರಿ. ಬಾಯಿನ ನಿನ್ನಂತ ಕಲಿಯುಗದ ಕೋತಿಗೆ ನಾನು ಗೆಳತಿಯಾಗಬೇಕೆ? ಅದೆಂದಿಗೂ ಸಾಧ್ಯವಿಲ್ಲ ಕಣೋ, ಎಂದಿಗೂ ಸಾಧ್ಯವಿಲ್ಲ. ಜೊತೆ ನನಗೆ ಬೇಕಾಗಿರುವುದು ನಿನ್ನ ಮೈಸುಖ. ನಿನ್ನ ಹರಿಯದ ಯೌವನದ ಅಂಚಿನಲ್ಲಿ ತುಂಬಿ ತುಳುಕುತ್ತಿರುವ ಸೌಂದರ್ಯದ ರಸವನ್ನು ಹೀರಲು ನಾನು ತುಂಬಿಯಾಗಿ ಬಂದಿರುವೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ನೀನು, ನಿನ್ನ ಮೈಮನದ ಸುಖ ನನಗೆ ಬೇಕೇ ಬೇಕು. ನೀನು ಹೂವಾದರೆ ನಾನು ದುಂಬಿಯಾಗುವೆ. ನೀನು ನೀರಾಗಿ ಹರಿದರೆ ನಾನು ಮೀನಾಗಿ ಬರುವೆ. ಜ್ಯೋತಿ ಬಾ. ದೂರ ಸರ್ದ ನಿಂತು ಮಾತನಾಡೋ ದುರಾತ್ಮರೇ. ವಿಕ್ರಾಂತ್, ಆತುರ ಪಟ್ಟು ಆಬೇಕೆಂತೆ ಆ ನಿನ್ನ ವಿವೇಕವನ್ನು ಕಳೆದುಕೊಳ್ಳಬೇಡ. ಈ ಘರತಿ ಎಂಬ ಗಂಗೆ ನದಿಯಲ್ಲಿ ಒಂದು ವೇಳೆ ಆತುರ ಪಟ್ಟುಕೊಂಡ್ರೆ ಆ ನಿನ್ನ ಜೀವನ ಎಂಬ ನೌಕೆ ಆ ಗಂಗೆಯಲ್ಲಿ ಕೊಚ್ಚಿಕೊಂಡು ಹೋಗಬಹುದು. ನೋಡು, ಒಳ್ಳೆ ಮಾತಿದೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗು ಅಂತ. ಹೊರಟು ಹೋಗಬೇಕೆ? ನಾನು ಹೊರಟು ಹೋಗೋದಕ್ಕೆ ಬಂದಿದ್ದರೆ ನಾನು ಇಲ್ಲಿಗೆ ಬರುತ್ತಿದ್ದೆ. ಒಂಟಿ ಹೆಣ್ಣನ್ನು ಕೆಣಕುತ್ತಿದ್ದೆ ಯಾಕೆ? ಬಾರಲಾಭ. ನಿನ್ನಂತ ಕಾಮುಕರು ಈ ಕಲಿಯುಗದಲ್ಲಿ ಹೆಚ್ಚಾಗಿರೋದ್ರಿಂದಲೇ ಅಂತ ಬಂಡರಂಡೇರು ಹೆಚ್ಚಾಗಿರೋದು. ಅಂತ ಹೆಣ್ಣಿನ ಮೇಲೆ ಆ ನಿನ್ನ ಕಾಮದ ಕಣ್ಣನ್ನು ಹಾಕ್ತಾ ಇದೆಯಲ್ಲ, ನೀನು ಒಬ್ಬ ಗಂಡಸರ ಷಂಡ. ಜೊತೆ ನಿನ್ನಂತ ಹರೆಯದ ಹುಡುಗಿಯರು ಇದ್ದಾಗಲೇ ನಮ್ಮಂತ ಯುವಕರು ಕೆಟ್ಟ ಹಾದಿ ತಪ್ತಾ ಇರುವುದು. ಮೈ ಮೇಲೆ ತುಣುಕು ಬಟ್ಟೆ ಹಾಕಿಕೊಂಡು ನಡು ದಾರಿಯಲ್ಲಿ ಹೋಗ್ತಿರಲ್ಲ, ಯಾಕ? ಸೌಂದರ್ಯ ಹೆಚ್ಚಿಸಿಕೊಳ್ಳೋಸ್ಕರ ಏನು? ನಮ್ಮಂತ ಯುವಕರು ನೋಡಲೆಂದೇ ಹೋಗ್ತಿರಲ್ವ ನೀವು? ನಮ್ಮಂತ ಯುವಕರು ಯಾಕ 99 ವಯಸ್ಸದ ಮುದುಕರು ಸಹ ಜಲ್ಲು ಜಲ್ಲು ಸಾರಿಸ್ತಾರ. ನಿಮ್ಮಂತ ಹುಡುಗರು ಹಾಳಾಗಿದ್ದಕ್ಕೆ ನಮ್ಮಂತ ಯುವಕರು ಹಾಳಾಗ್ತಾ ಇರುವುದು. ಜೊತೆ ಈ ಕಲಿಯುಗದಲ್ಲಿ ಬಂಡ ಹೆಣ್ಣುಗಳು, ಬಂಡ ರಂಡಿಯರು, ಬಂಡ ಗಂಡಸರು ಹೆಚ್ಚಾಗಿದ್ದಾರೆ. ಸ್ವಂತ ಮಗಳನ್ನೇ ಭೋಗಿಸುವ ಕಲಿಕಾಲವಿದು. ನೋಡು ವಿಕ್ರಾಂತ್, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನನ್ನ ಮೇಲಿರೋ ವ್ಯಾಮೋಹವನ್ನು ಮರೆತು ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ. ಮರೆಯಾಗುವೆ ಜ್ಯೋತಿ, ಬಹಳ ಶಬ್ದ ಮಾಡಬೇಡ.
ಆದರೆ ಒಂದೇ ಒಂದು ರಿಕ್ವೆಸ್ಟ್, ಈ ನಿನ್ನ ಸೌಂದರ್ಯವನ್ನು ಸವಿದು ಹೋಗುತ್ತೇನೆ. ಬಾ ಬಾ ಜ್ಯೋತಿ ಬಾ. ಬೇಡ ವಿಕ್ರಾಂತ್, ಬೇಡ. ನಾನು ಹೇಳೋ ಯಾರು? ಹೋ ಸಿಪಾಯಿ. ಹೌದು, ಅದೇ ಸಿಡಿದೆದ್ದ ಸಿಪಾಯಿ. ನಿಮ್ಮಂಥ ನಾಲ್ಕು ಸುಳ್ಳ ಮಕ್ಕಳು ಒದ್ದು ಬುದ್ಧಿ ಕಲಿಸಲು ಬಂದಿರುವ ಸಿಡಿದೆದ್ದ ಸಿಪಾಯಿ. ಏಯ್, ಹೀಗೇಕೆ ಬಡಬಡಿಸುವ ಸಿಪಾಯಿ? ಶಾಂತಿಯಿಂದ ಒಳ್ಳೆಯ ಮಾತಿನಿಂದ ಬಂದು ಸಂಧಾನ ಮಾಡಿಕೊಂಡಿದ್ದರೆ ಅವಳ ಸುಖದಲ್ಲಿ ನೀನು ಸಹ ಪಾಲುದಾರನಾಗಿತ್ತಲ್ಲ. ಏ ಎಚ್ಚರಿಂದ ಮಗಳು, ಹೊತ್ತು ಸುಳೆ ಮಗಳ. ಒಂದು ಹೆಣ್ಣಿನ ಮುಂದೆ ಬಡಾಯಿ ಕಚ್ಚಿಕೊಳ್ಳುವ ಬಂಡಕೋರನಲ್ಲ ಈ ರಣಜಿತ್. ಷಂಡನ ಮಗಳೇ, ಮಾಡಿದ್ದು ತಪ್ಪಾಗಿತ್ತೆಂದ ಸಹೋದರರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಹೊರಟೋಗ ಇಲ್ಲಿಂದ. ಏನು ಸಹೋದರಿ? ಸಿಕ್ಕ ಹೆಣ್ಣುಗಳ ಶೀಲ ಸವಿದು ಸೂಳಿಯರ ಸುಖ ಸವಿದ ಈ ಸರ್ದಾರನಿಗೆ ಈ ಬಡ ಹೆಣ್ಣು ಸಹೋದರಿ. ಏ ಸಿಪಾಯಿ, ಈ ಜ್ಯೋತಿ ಎಂದಿದ್ದರು ಈ ರಾಜಾದಿರಾಜನ ಸೊತ್ತು. ತತ್ ಹೇಳಿ ನನ್ನ ಮಗನೇ, ನಿನ್ನಂಥ ಷಂಡನ ಮಕ್ಕಳು ಇರುವಾಗಲೇ ವಿದೇಶವರು ಬಂದು ನಮ್ಮ ಭಾರತ ದೇಶವನ್ನು ನುಂಗಲು ಬಂದಿದ್ದಾರೆ. ಮಿಸ್ಟರ್ ವಿಕ್ರಮ್, ಸಿಡಿದೆದ್ದ ಸಿಪಾಯಿ ಕಾರ್ಗಿಲ್ ರೋಷವನ್ನು ತಾಳೋದಕ್ಕಿಂತ ಮುನ್ನ ಇಲ್ಲಿಂದ ಕಾಲು ಕಿತ್ತರೆ ಒಳ್ಳೆಯದು, ಏರದಿದ್ದರೆ ಸುಟ್ಟು ಬೂದಿ ಆಗಬೇಕಂತ ಚೋಕೆ. ಹೋಗುತ್ತೇನೆ ರಣಜಿತ್, ಹೋಗುತ್ತೇನೆ. ಸಮಯ ಸಾಧಿಸಿ ಮತ್ತೆ ಬರುತ್ತೇನೆ. ಈ ಬಿಂಕದ ಹೆಣ್ಣನ್ನು ಹೊತ್ತೊಯ್ಯಲು. ಹೋಗು. ನಿಮ್ಮಂತ ಕೊಬ್ಬಿದ್ದ ಕೋಣಗಳಿಗೆ ಹೇಗೆ ಸುಣ್ಣದಕ್ಕೂ ನೀರು ಕುಡಿಸಬೇಕನ್ನೋದು ಚೆನ್ನಾಗಿ ಗೊತ್ತು. ಹಾ ಜ್ಯೋತಿ, ನೀನಿಲ್ಲಿ ನನ್ನನ್ನ ಇಲ್ಲೇ ಕಾಡಲ್ಲಿ ಕಟ್ಟಿಗೆ ಕಟ್ತಾ ಇದ್ದಾನೆ. ಅವನ ಹೊಟ್ಟೆ ಹೆಸರಿಬೇಕು ಅಂತ ಬೊತ್ತಿ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಅಷ್ಟರಲ್ಲಿ ಇದು ಜ್ಯೋತಿ ನುಡಿದರು ಮುಂದಿನ ಮಾತನ್ನು. ಈಗಿನ ಕಾಲದಲ್ಲಿ ಒಂಟಿ ಹೆಣ್ಣು ಮಕ್ಕಳು ತಿರುಗಾಡುವುದು ಕಷ್ಟವಾಗಿದೆ. ಹಾ ಜ್ಯೋತಿ, ನಾನು ನಿನ್ನನ್ನು ಒಂದು ಮಾತು ಕೇಳಿದೆ. ನಾನೇ ನಿನ್ನ ಆಧಾರ. ಯಾವ ನಿರ್ಧಾರ? ಅದೇ ಆಧಾರ ಅಂದರೆ ನೋಡು ಜ್ಯೋತಿ, ನನಗೆ ಚುಚ್ಚಿ ಬಳಸಿ ಹೇಳುವ ಅಭ್ಯಾಸ ಇಲ್ಲ. ನಾನು ನಿನ್ನನ್ನು ಮದುವೆ ಆಗುತ್ತೇನೆ ಜ್ಯೋತಿ, ಮದುವೆ ಆಗುತ್ತೇನೆ. ಅಂದ್ರೆ ಆ ನಿಮ್ಮ ಮಾತಿನ ಅರ್ಥವೇ ನನಗಾಗ್ತಾ ಇಲ್ಲ. ನೋಡು ಜ್ಯೋತಿ, ನಾನು ನನ್ನ ಮನಸಾರೆ ನಿನ್ನನ್ನು ಪ್ರೀತಿಸಿದ್ದೇನೆ, ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆಸರೆ ಇಲ್ಲದ ಬಳ್ಳಿಗೆ ಆಸರೆಯಾಗಿ ನೀವು ಬಹಳ ನೀಡ್ತಾ ಇದ್ದೀರಿ ಅಂದ್ರೆ ನಿಮ್ಮಂತ ಹಿರಿಯಾದ ಗುಣವನ್ನು ನಾನು ಮೆಚ್ಚಲೇಬೇಕಾಯ್ತು. ಆಯ್ತು ಜ್ಯೋತಿ, ಈ ನಿನ್ನ ದುಃಖವನ್ನು ದೂರ ಮಾಡಿ ಸಂತೋಷದಿಂದ ಸಿಹಿ ಮುತ್ತಿನ ಮಳೆಯನ್ನು ಸುರಿಸಬಾರ ನನ್ನ ಜ್ಯೋತಿ. ಚಲುವಾಗಿ ನಿಂತವಳಿ ನನ್ನೇ ಕಣ್ಣಾಗಿ ನೀವು ಸುರಿದವಳಿ ನನ್ನೇ ಕಣ್ಣಾಗಿ ಸುಖ ಸ್ವರ್ಗ ತೋರಿದವಳಿ ಸೋಲ್ಜರ್ ಸೋಲ್ಜರ್ ಮೈಂಡೆಡ್ ಸೋಲ್ಜರ್ ಪ್ರೇಮದ
ತುಟಿ ಮುಚ್ಚಿ ಮೆರೆದಾವೆ ಅಲ್ಲಿ ನಮ್ಮ ಪ್ರೀತಿ ದೋಣಿ ಚಂದ ತೇಲಾವೆ ಅದು ಕಲಿವಲು ಹುಟ್ಟಿ ಹಾಡೋ ಹಕ್ಕಿ ನಾನಾದೆ ಒಲಿಮೆಯ ಮೆಚ್ಚು ಬೆಳಿ ಚುಕ್ಕಿಯು ನೀನಾದೆ ಬಾಳಿನಾಗೆ ಎಂದು ನೀನೆ ನನ್ನ ಸಂಗಾತಿ ಹೀಗೆ ನೀನು ಜೋಡಿಯಾಯ ಚಂದ ಸಂಗೀತಿ ನನ್ನ ಮದ ಸಾರಥಿ ಬದುಕಿನ ದಂಡೆಯಲ್ಲಿ ಮೇಲೆ ನುಗ್ಗಿ ನಿಂತೈ ಒಲವಿನ ನೌಕೆಯಲ್ಲಿ ನಿನ್ನ ಜೊತೆ ನೀನಾಡಿ ನನ್ನ ಕಾಡವಳೆ ಎಲ್ಲಿಯ ತೋಟದಲ್ಲಿ ಚೆಲುವಾಗಿ ನಿಂತವಳೆ ನನ್ನೇ ಹೆಲ್ಲಾಗಿ ಸುರಿದವಳೆ ನನ್ನೇ ಕಣ್ಣಾಗಿ ಸದೂರವಳೆ ನನ್ನೇ ಕಣ್ಣಾಗಿ ಸದೂರವಳೆ ನನ್ನೇ ಕಣ್ಣಾಗಿ ಸದೂರವಳೆ